ಮಾತೆ ದೇವಿಯಳು ಮಹಾದೇವಿ, ಈ ನಿಮ್ಮ ಪಾದರವಿಂದಕ್ಕೆ ಸಾಷ್ಟಾಂಗ ಕೈಗಳು. ಈ ನಿಮ್ಮ ಬಡದಾಶಿಗಳು ಮಾಡುವ ದಿನ ಸುದ್ದಿಗೆ ತಾವು ಸಾಕ್ಷಾತ್ ಪ್ರತ್ಯಕ್ಷವಾಗುವುದು ನೋಡಬೇಕಾದರೆ ನಮ್ಮ ಪೂರ್ವ ಪುಣ್ಯಕ್ಕೆ ಹೆಡೆ ಇಲ್ಲ. ಹೇ ಎನ್ನ ಹಡೆದಮ್ಮ, ನೀನು ಕಣ್ಣ ಮುಚ್ಚಿದ ಕ್ಷಣವೇ ಶ್ರೀ ಜಗತ್ತೆಲ್ಲ ಪ್ರಳಯವಾಗುವುದು. ನೀನು ಇಂಥ ಮಹಾಮಹಿಮವುಳ್ಳುವ ನೀತಿಯಾದ ದ್ರಾಕ್ಷಾಯಣಿಯೇ, ಈಗ ನಮಗೆ ಬಂದಂತ ವಿಪತ್ತವನ್ನು ದೂರ ಮಾಡಿ ನಮ್ಮನ್ನು ಅಪಮಾನ ಮಾಡಿದ ಮೂರ್ಖ ಶುಂಭ ನಿಸುಂಬರೆಂಬ ಕೀಡಿಯನ್ನು ನೀಚರನ್ನು ಛೇದಿಸಿ ಅವರ ಕುಲಕೋಟೆ ಅಂಶವನ್ನು ನಾಶ ಮಾಡಿ ನಮ್ಮ ಮಂಗಳಸೂತ್ರ ಉಳಿಸಮ್ಮ ಜನನಿ ಜಗತ್ಮೋಹಿನಿ. ಹೇ ನನ್ನ ಮೋಹದ ಕುಮಾರಾದಿ ಸಚಿದೇವಿ, ನಿನ್ನ ಕಲ್ಯಾಣವಾಗಲಿ ಹೇಳಮ್ಮ ಕಂದಮ್ಮ. ಈಗ ನಿನಗ ಬಂದಿರುವ ಘೋರವು ದಾನವಿರುವುದು ಒಂದು ಉಳಿದೆ ಎನ್ನುವುದು ಚೆನ್ನಾಗಿ ಹೇಳುವಂತ ನಾವು ನಿನಗೆ ಪ್ರಸನ್ನವಾಗಿರುವನು. ನೀನು ಇನ್ನ ಚಿಂತೆಯನ್ನು ಬಿಟ್ಟು ಸಂತೋಷದಿಂದ ಇರುವಂತ ಸಚಿಯೇ ಮಾತಿನಲ್ಲಿ ರುಚಿ. ಹೇ ಭುವನೇಶ್ವರಿ ಭವಾನಿ ಮಾತೆ ಕೇಳು. ಆ ಶುಂಭರ ಮಾತು ಕೇಳಿ ಕಳ್ಳ ಚಂಡ ಮುಂಡರೆಂಬ ರಾಕ್ಷಸರು ಎಲ್ಲ ಗಂಡನನ್ನು ಸೆರೆ ಹಿಡಿದು ಕೈ ಒಳಗೆ ಬೇಡಿಯನ್ನು ಜಡಿದು ಬಂದಿಖಾನೆಯಲ್ಲಿ ಹಾಕಿರುವರು. ದುಷ್ಟ ರಾಕ್ಷಸರ ಕಾವಲಿಟ್ಟು ತಮ್ಮ ಮನಸ್ಸಿಗೆ ಬಂದಂತೆ ಸರ್ವ ದೇವತೆಗಳನ್ನು ಶಿಕ್ಷಿಸಿ ಅಷ್ಟ ದಿಕ್ಕ ಪಾಲಕರಿಗೆ ದಾಳಿಯನ್ನಿಟ್ಟು ಈಗ ನಮ್ಮನ್ನು ಸೆರೆಮನೆಯಿಂದ ಕೆಟ್ಟ ಅರಣ್ಯಕ್ಕೆ ಎತ್ತಿದರೆ ನೋಡಮ್ಮ ಮಾತೆ ಸೌಖ್ಯ ಪ್ರದಾತೆ. ಹೇ ಸೂರಗಂಧರ ನಾಯಕರಾದ ಸಚಿದೇವಿ, ಇನ್ನು ಮೇಲೆ ನಿನ್ನ ಮನಸ್ಸಿನ ಪ್ರೀತಿಯನ್ನು ಬಿಟ್ಟು ಬಿಡು. ನಿಶ್ಚಿತ್ತದಿಂದ ಶ್ರೇಷ್ಠನಾಗಿ ಕುಳಿತುಕೊಳ್ಳರಿ. ನೀಚರಾದ ಶುಂಭರ ಭವನ ಒಕ್ಕಲಿಸಿ ನಿಮಗೆ ಸಾಮ್ರಾಜ್ಯ ಬಯವೇನು, ನಿಮಗೆ ಸರ್ವ ಸುಖಗಳು ಶಾಂತಗೊಳಿಸುವನು. ಇನ್ನು ಮೇಲೆ ಏನು ಚಿಂತೆ ಮಾಡಬೇಡ ಸಚಿಯೇ ಮಾತಿನ ರುಚಿ. ಹೇ ಶ್ಯಾಮ ಮೇಲೆ ಭವಾನಿಗಳೇ, ಪಾದಾಂತರ ಪ್ರಯಾಣಗಳು ಪ್ರಸಿದ್ಧವಾದ ಗುರುಜನರಿಗೆ ಮರ್ದಿನಿಯಾದ ಮಹಾದೇವಿ ಅವು ಜಾಗೃತಿಯಿಂದ ರಾಕ್ಷಸರನ್ನು ಸೆರೆಪಡಿಸಿ ದೂರ ಮಾಡೆಂದು ಬೇಡಿಕೊಳ್ಳುವ ಜನನಿ ಸಜ್ಜನರ ಪರಿಪಾಲನೆ. ಹೇ ಸೂರ್ಯಗಂಧರ್ವ ನಾಯಕಳಾದ ಸಚಿದೇವಿ, ನಿನ್ನ ಮೇಲೆ ನೀನು ಮನಸ್ಸಿನ ಭಿತ್ತಿಯನ್ನು ಬೆಟ್ಟು ನಿಶ್ಚಿತ್ತದ ಶ್ರೇಷ್ಠರಾಗಿ ಕುಳಿತುಕೊಳ್ಳರಿ. ನೀಚರಾದ ಶುಂಭರ ಭವನ ಒಕ್ಕಲಿಸಿ ನಿಮಗೆ ಸಾಮ್ರಾಜ್ಯ ಬಯಲು ಬಲಿಯರೇ ಕಂದನಾದ ಇಂದ್ರ ಒಬ್ಬನೇ. ಈಗ ಬಂದಂತ ಘೋರವು ದಾವದಿರುವುದು ಒಂದು ಉಳಿದ ಚೆನ್ನಾಗಿ ಹೇಳ